ಇದೇ ಮೇ 26ನೇ ತಾರೀಕು ಶಿವಮೊಗ್ಗದ ವಿನೋಬನಗರದ ತಮ್ಮ ನಿವಾಸದಲ್ಲಿ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮದ ಲೆಕ್ಕಾಧೀಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಂಥ ಅಕೌಂಟ್ ಸೂಪರಿಂಟೆಂಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಂಥ ಚಂದ್ರಶೇಖರನ್ ಅವರು ಒಂದು ಮರಣಪತ್ರವನ್ನು ಸುದೀರ್ಘವಾದಂಥ ಮರಣಪತ್ರವನ್ನು ಬರೆದು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ವಿಷಯ ಎಲ್ಲರೂ ಗೊತ್ತಿರುವಂಥದ್ದು. ನಿಗಮಕ್ಕೆ ಸೇರಿದಂಥ 187 ಕೋಟಿ ರೂಪಾಯಿಯಷ್ಟು ಬೃಹತ್ ಮೊತ್ತವನ್ನು ನಿಗಮದ ವಸಂತನಗರದ ಬ್ಯಾಂಕ್ ಆಫ್ ಇಂಡಿಯಾದ ವಸಂತನಗರ ಶಾಖೆಯಿಂದ ಏಕಾಏಕಿ ಯಾರ ಗಮನಕ್ಕೆ ತಾರದೆ, ವಿಶೇಷವಾಗಿ ಲೆಕ್ಕಾಧೀಕ್ಷಕರಾಗಿದ್ದಂಥ ಚಂದ್ರಶೇಖರ್ ಅವರ ಗಮನಕ್ಕೆ ಬಾರದಂತೆ ಕೆಲವೊಂದು ಅಧಿಕಾರಿಗಳ ನಕಲಿ ಸಹಿಗಳನ್ನು ಮಾಡಿ ಬ್ಯಾಂಕ್ ಆಫ್ ಇಂಡಿಯಾದ MG ರಸ್ತೆ ಶಾಖೆಗೆ ಉಪಖಾತೆಯನ್ನು ಪ್ರಾರಂಭ ಮಾಡಿ ಅಲ್ಲಿ 187 ಕೋಟಿ ರೂಪಾಯಿಯಷ್ಟು ಹಣವನ್ನು ವರ್ಗಾವಣೆ ಮಾಡುವಂಥ ಅಕ್ರಮ ಕಾರ್ಯವನ್ನು ನಿಗಮದ ಕೆಲವು ಅಧಿಕಾರಿಗಳು ಮಾಡಿದ್ದಾರೆ. ಅದರ ಜೊತೆಗೆ ನಿಗಮದ MG ರಸ್ತೆಯ ಶಾಖೆಯ ಖಾತೆಯಿಂದ ತೆಲಂಗಾಣ ರಾಜ್ಯದ ಹೈದರಾಬಾದ್ ನಗರದ ಬಂಜಾರ ಹಿಲ್ಸ್ನಲ್ಲಿರ್ತಕ್ಕಂಥ ರತ್ನಾಕರ್ ಬ್ಯಾಂಕ್ ಲಿಮಿಟೆಡ್ನ ಒಂದು ಶಾಖೆಯಲ್ಲಿ ಬೇರೆ ಬೇರೆ ಖಾಸಗಿ ಕಾರ್ಪೊರೇಟ್ ಕಂಪನಿಗಳ ಹೆಸರಿನಲ್ಲಿದ್ದಂಥ 10 ಖಾತೆಗಳಿಗೆ ಸರ್ಕಾರದ ಹಣವನ್ನು ವರ್ಗಾವಣೆ ಮಾಡಿರುವಂಥ 89 ಕೋಟಿ 62 ಲಕ್ಷ ರೂಪಾಯಿಯಷ್ಟು ಬೃಹತ್ ಮೊತ್ತವನ್ನು ಈ 10 ಕಾರ್ಪೊರೇಟ್ ಕಂಪನಿಗಳ ಖಾತೆಗಳಿಗೆ ವರ್ಗಾವಣೆ ಮಾಡೋದ್ರ ಮೂಲಕ ಬೃಹತ್ತಾದಂಥ ಅಕ್ರಮವನ್ನು ಮಾಡಿದ್ದಾರೆ. ಇದನ್ನು ತಮ್ಮ ಮರಣಪತ್ರದಲ್ಲಿ ಚಂದ್ರಶೇಖರ್ ಅವರು ಅತ್ಯಂತ ಸ್ಪಷ್ಟವಾಗಿ ನಮೂದಿಸಿ ಸಚಿವರು ಅಂತಂದರೆ ಯುವಜನ ಸೇವೆ ಕ್ರೀಡಾ ಇಲಾಖೆಯ ಮತ್ತು ಪರಿಶಿಷ್ಟ ಜಾತಿ ಪಂಗಡಗಳ ಇಲಾಖೆಯ ಸಚಿವರಾಗಿರ್ತಕ್ಕಂಥ B ನಾಗೇಂದ್ರ ಅವರ ಅತ್ಯಂತ ಆಪ್ತರಾಗಿರ್ತಕ್ಕಂಥ ಅವರ ವ್ಯವಹಾರಿಕ ಪಾಲುದಾರರಾಗಿರ್ತಕ್ಕಂಥ ನಾಗರಾಜ್ ಅವರು, ಹಾಗೆ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಂದರೆ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರ್ತಕ್ಕಂಥ JG ಪದ್ಮನಾಭರವರು, ನಿಗಮದ ಅಕೌಂಟ್ಸ್ ಆಫೀಸರ್ ಲೆಕ್ಕಾಧಿಕಾರಿಯಾಗಿರ್ತಕ್ಕಂಥ ಪರಶುರಾಮ್ G ದುರ್ಗಣ್ಣನ್ ಅವರು, ಹಾಗೆ ಬ್ಯಾಂಕ್ ಆಫ್ ಇಂಡಿಯಾದ MG ರಸ್ತೆ ಶಾಖೆಯ ಚೀಫ್ ಮ್ಯಾನೇಜರ್ ಮುಖ್ಯ ವ್ಯವಸ್ಥಾಪಕರಾಗಿರ್ತಕ್ಕಂಥ ಶ್ರೀಮತಿ ಶುಚಿಸ್ಮಿತಾರ್ ಅವರು ಈ ಪ್ರಕರಣದಲ್ಲಿ ಭಾಗಿಯಾಗಿ ಈ ಒಂದು 89 ಕೋಟಿ 62 ಲಕ್ಷ ರೂಪಾಯಿಯಷ್ಟು ನಿಗಮದ ರಾಜ್ಯ ಸರ್ಕಾರದ ಹಣವನ್ನು ಖಾಸಗಿ ಸಂಸ್ಥೆಗಳಿಗೆ ತೆಲಂಗಾಣ ರಾಜ್ಯದ ಹೈದರಾಬಾದ್ ನಗರದ ರತ್ನಾಕರ್ ಬ್ಯಾಂಕ್ ಲಿಮಿಟೆಡ್ನಲ್ಲಿರ್ತಕ್ಕಂಥ 10 ಖಾತೆಗಳಿಗೆ ವರ್ಗಾವಣೆ ಮಾಡುವಂಥ ಕಾನೂನುಬಾಹಿರವಾದಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ನಿಗಮದ ವಸಂತ ನಗರ ಶಾಖೆಯಿಂದ MG ರಸ್ತೆಯ ಬ್ಯಾಂಕ್ ಆಫ್ ಇಂಡಿಯಾ ಶಾಖೆಯಲ್ಲಿ ಉಪಖಾತೆಯನ್ನು ತೆರೆದು ಅಲ್ಲಿಗೆ 187 ಕೋಟಿ ರೂಪಾಯಿಯಷ್ಟು ಹಣವನ್ನು ಏಕಾಏಕಿ ವರ್ಗಾವಣೆ ಮಾಡುವಂಥ ಅಕ್ರಮ ಕಾರ್ಯವನ್ನು ಮಾಡಿದ್ದಾರೆ ಅಂತ ಅತ್ಯಂತ ಸ್ಪಷ್ಟವಾಗಿ ತಮ್ಮ ಮರಣಪತ್ರದಲ್ಲಿ ತಿಳಿಸಿದ್ದಾರೆ. ಅವರು ಸೂಸೈಡ್ ಮಾಡಿಕೊಂಡ ನಂತರ ಈ ಹಗರಣ ತುಂಬ ಉಗ್ರ ರೂಪಕ್ಕೆ ತಿರುಗಿದ ನಂತರ ಜನರ ಕಣ್ಣೋರ್ಸಕ್ಕೆ ಅಂಥೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಒಂದು ಹಗರಣದ ತನಿಖೆಯನ್ನು SIT ಒಂದು ತಂಡವನ್ನು ರಚನೆ ಮಾಡಿ ಅವರಿಗೆ ವಹಿಸುವಂಥ ಕೆಲಸವನ್ನು ಮಾಡಿದ್ದಾರೆ, ಕಾಟಾಚಾರದ ಕೆಲಸವನ್ನು ಮಾಡಿದ್ದಾರೆ. ನಮಗೆಲ್ಲ ಗೊತ್ತಿದೆ SIT ಅನ್ನೋದು ರಾಜ್ಯ ಸರ್ಕಾರದ ಮೂಗಿನ ನೇರಕ್ಕೆ ನಡೆಯುವಂಥ ತನಿಖೆ ಮಾಡುವಂಥ ಒಂದು ಸಂಸ್ಥೆ. ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ ಯಾವುದೇ ಪ್ರಭಾವಿಗಳು B ನಾಗೇಂದ್ರ ಸೇರಿದಾಗ ಯಾರೊಬ್ಬರು ಇದರಲ್ಲಿ ಬಯಲಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ವಿಶೇಷವಾಗಿ ಇದು ಅಂತಾರಾಜ್ಯ ಮಟ್ಟದಲ್ಲಿ ನಡೆದಿರ್ತಕ್ಕಂಥ ಆರ್ಥಿಕ ಅಪರಾಧದ ಪ್ರಕರಣ ಆಗಿರೋದ್ರಿಂದ ಇದು ಅತ್ಯಂತ ಸ್ಪಷ್ಟವಾಗಿ ಜಾರಿ ನಿರ್ದೇಶನಾಲಯಕ್ಕೆ ತನಿಖೆ ವಹಿಸುವಂಥ ಸೂಕ್ತ ಆಗಿದ್ರು ಕೂಡ ಸಿದ್ದರಾಮಯ್ಯನವರು ಎಲ್ಲೂ ಕೂಡ CBIಗಾಗಲಿ ED ಗಾಗಲಿ ವಹಿಸುವಂಥ ಪ್ರಯತ್ನ ಮಾಡಲ್ಲ. ಯಾಕಂದರೆ ಮಾಡಿದ್ದೇ ಆದರೆ ನಾವು ಸಿಕ್ಕಾಕೊಳ್ತೀವಿ ಅನ್ನೋ ಒಂದು ಭಯ ಅವ್ರಿಗಿರೋದ್ರಿಂದ ಇದರಲ್ಲಿ ಇಷ್ಟು ಬೃಹತ್ ಪ್ರಮಾಣದ ರಾಜ್ಯ ಸರ್ಕಾರದ ಒಂದು ನಿಗಮದ ಹಣವನ್ನು ಹಣಕಾಸು ಇಲಾಖೆಯನ್ನು ಹೊಂದಿರತಕ್ಕಂಥ ಸಿದ್ದರಾಮಯ್ಯನವರ ಗಮನಕ್ಕೆ ಬರದೆ ಈ ಹಣ ವರ್ಗಾವಣೆ ಮಾಡಿರ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಎಲ್ಲರಿಗೂ ಅತ್ಯಂತ ಸ್ಪಷ್ಟ. ಮತ್ತು ಸಿದ್ದರಾಮಯ್ಯನವರ ಆದೇಶ ಇಲ್ಲದೆ ಇಷ್ಟೊಂದು ಬೃಹತ್ ಪ್ರಮಾಣದ ಹಣ ವರ್ಗಾವಣೆ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ, ವಿಶೇಷವಾಗಿ ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟ ಸಂದರ್ಭದಲ್ಲೇ ಆಗಿರೋದ್ರಿಂದ ಹಲವಾರು ಅನುಮಾನಗಳಿದೆ. ಹಾಗಾಗಿ ಇದರಲ್ಲಿ ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಭಾಗಿಯಾಗಿರೋದ್ರಿಂದ, ಯಾಕೆಂದರೆ ಹಣಕಾಸು ಖಾತೆಯ ಅನ್ನು ಅವರೇ ಹೊಂದಿರೋದ್ರಿಂದ, ಹಣಕಾಸು ಸಚಿವರು ಅವರೇ ಆಗಿರೋದ್ರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೆಯೇ ಸಚಿವರಾಗಿರ್ತಕ್ಕಂಥ B ನಾಗೇಂದ್ರ ಅವರು, ಅವರ ಆಪ್ತ ನಾಗರಾಜು, ಹಾಗೆ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ JG ಪದ್ಮನಾಭರವರು, ಲೆಕ್ಕಾಧಿಕಾರಿಯಾಗಿರ್ತಕ್ಕಂಥ ಪರಶುರಾಮ್ ದುರ್ಗಣ್ಣನವರು, ಹಾಗೆ ಬ್ಯಾಂಕ್ ಆಫ್ ಇಂಡಿಯಾದ MG ರಸ್ತೆಯ ಶಾಖೆಯ ಮುಖ್ಯ ವ್ಯವಸ್ಥಾಪಕರಾಗಿರ್ತಕ್ಕಂಥ ಶ್ರೀಮತಿ ಶುಚಿಸ್ಮಿತ ಇವರು ಸೇರಿದಾಗ ಈ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರ ವಿರುದ್ಧ ಅಧಿಕಾರ ದುರುಪಯೋಗ, ವಂಚನೆ, ನಕಲಿ ದಾಖಲೆ ತಯಾರಿಕೆ, ಸರ್ಕಾರಿ ಹಣ ಕಬಳಿಕೆಗೆ ಸಂಚು ಈ ರೀತಿಯ ಪ್ರಕರಣಗಳನ್ನು ದಾಖಲಿಸ್ಕೋಬೇಕು ಅಂತೇಳಿ ಜಾರಿ ನಿರ್ದೇಶನಾಲಯದಲ್ಲಿ ಅಂದರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನಲ್ಲಿ ಈ ದಿನ ನಾನು ದೂರನ್ನು
ದಾಖಲಿಸಿದ್ದಾನೆ. ಮುಖ್ಯಮಂತ್ರಿಗಳ ವಿರುದ್ಧ ಕೂಡ ಸೇರಿದಾಗೆ ದೂರನ್ನು ದಾಖಲಿಸಿದ್ದೇನೆ. ನಿಷ್ಪಕ್ಷಪಾತವಾದಂಥ ತನಿಖೆ ಪ್ರಾರಂಭ, ತನಿಖೆ ನಡೆಸಿ ಎಲ್ಲ ಆರೋಪಿಗಳಿಗೆ ಸರಿಯಾದಂಥ ಕಠಿಣವಾದಂಥ ಶಿಕ್ಷೆ ಸಿಗೋ ರೀತಿಯಲ್ಲಿ ನೀವು ಕ್ರಮ ತಗೋಬೇಕು. ನಮ್ಮನ್ನು ಅಗಲಿರ್ತಕ್ಕಂಥ ಪ್ರಾಮಾಣಿಕ ಅಧಿಕಾರಿ ಚಂದ್ರಶೇಖರ್ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ಈ ಪ್ರಕರಣದಲ್ಲಿ ನಡೆದಿರ್ತಕ್ಕಂಥ ಇಂಚಿಂಚು ಮಾಹಿತಿ ಜನರಿಗೆ ಸಿಗೋಂಗಾಗಬೇಕು. ಪ್ರತಿಯೊಬ್ಬ ಸಣ್ಣ ವ್ಯಕ್ತಿಯಿಂದ ಹಿಡಿದು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ದರೂ ಅವರೆಲ್ಲರಿಗೂ ಕಾನೂನು ರೀತಿ ಕಠಿಣವಾದಂಥ ಶಿಕ್ಷೆ ಆಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಇವತ್ತು ಜಾರಿ ನಿರ್ದೇಶನದಲ್ಲಿ ಇವರೆಲ್ಲರ ವಿರುದ್ಧ ದೂರನ್ನು ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಿದ್ದೀನಿ.